ಅರ್ಧಕ್ಕೆ ನಿಂತ ಘನತ್ಯಾಜ್ಯ ವಿಲೇವಾರಿ ಘಟಕ ಖಾಸಗಿ ವಾಹನಗಳ ತಾಣವಾಗಿದೆ ಎಂದು ನಮ್ಮ ಎನ್ಕೆಎಸ್ ಟಿವಿ4 ನ್ಯೂಸ್ ವರದಿ ಮಾಡಿತ್ತು. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಹೊಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಅಮರಾಪುರ ಗ್ರಾಮದಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಕಟ್ಟಡ ಪ್ರಾರಂಭಿಸಿದ್ದು, ಆದರೆ ಕಟ್ಟಡ ಮಾತ್ರ ಅರ್ಧಕ್ಕೆ ನಿಂತು ಖಾಸಗಿ ವಾಹನಗಳ ಸ್ಥಾನವಾಗಿ ಮಾರ್ಪಟ್ಟಿದೆ ಎಂದು ನಮ್ಮ ಎನ್ಕೆಎಸ್ ಟಿವಿ4 ವರದಿ ಮಾಡಿತ್ತು. ಈ ವರದಿಯ ಬೆನ್ನಲ್ಲಿ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಇದೀಗ ವಾಹನಗಳ ತಾಣವನ್ನಾಗಿ ಮಾರ್ಪಟ್ಟಿದ್ದ ಜಾಗದಿಂದ ವಾಹನಗಳನ್ನ ತೆರವುಗೊಳಿಸಿ ಫೋಟೋ ಕಳಿಸಿದ್ದಾರೆ. ಇದು ಎನ್ಕೆಎಸ್ ಟಿವಿ4 ದ ಬಿಗ್ ಇಂಪ್ಯಾಕ್ಟ್. ಎಚ್ಚೆತ್ತ ಅಧಿಕಾರಿಗಳು ಘನತ್ಯಾಜ್ಯ ವಿಲೇವಾರಿ ಘಟಕಗಳಿಂದ ಖಾಸಗಿ ವಾಹನಗಳನ್ನ ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎನ್ಕೆಎಸ್ ಟಿವಿ4 ನ್ಯೂಸ್ ಬ್ಯೂರೋ ಲಕ್ಷ್ಮೇಶ್ವರ.